राणा विश्वनाथ प्रताप सिंह के सुमार दिन हुषार तम कोने क्षण एणस्ता मगने ना निम्दिटे साव नन कण मुनगढ़ बंद नि अदे आत समय बंदेपेन अंदी मगने प्रताप गढ़ नमद बंगले अब कोट्यांत रूपये बेले बाते नन के निमिबर जीवदिंत बेरे ऐनू बे अदे नन मत को बंगले कड़े हमोद नमय इला नन मत को मकड़े आट बंगले यू हमोद ನಾನು ಮಾತು ಕೊಡ್ತೀನಪ್ಪ ನಾವು ಆ ಬಂಗ್ಲೆಗೆ ಯಾವತ್ತೂ ಹೋಗೋದಿಲ್ಲ ಅಂತ ಸ್ವಲ್ಪ ಸಮಯದಲ್ಲೇ ರಾಣಾ ಅವರು ತೀರ್ಕೊಂಡ್ಬಿಡ್ತಾರೆ ರಾಹುಲ್ ಈಗಾದರೂ ಹೇಳು ನಾವು ಎಲ್ಲಿಗೆ ಹೋಗ್ತಿದೀವಿ ಅಂತ ಪ್ರತಾಪ್ಗಡದಲ್ಲಿ ನಮ್ದೊಂದು ಪಾಳ್ ಬಿದ್ದಿರೋ ಬಂಗ್ಲೆ ಇದೆ ನಾವು ಅಲ್ಲಿಗೆ ಹೋಗ್ತಾ ಇದೀವಿ ಹಾ ಹಾ ಬಂಗ್ಲೆ ಓನರ್ ಅವರೇ ನಿಮ್ಮ ಬಂಗ್ಲೆ ಬಗ್ಗೆ ನಮಗೂ ಸ್ವಲ್ಪ ಹೇಳಿ ಬಂಗ್ಲೆ ಬಗ್ಗೆ ನನಗೆ ಗೊತ್ತಿರೋದು ಏನಂತಂದ್ರೆ ಸಾಯುವಾಗ ನಮ್ಮ ತಂದೆಯವರು ನನ್ನ ಹತ್ರ ವಚನ ತಗೊಂಡಿದ್ರು ನಾವು ಆ ಬಂಗ್ಲೆ ಹತ್ರ ಯಾವತ್ತು ಹೋಗಬಾರದು ಅಂತ ರಾಹುಲ್ ನ ಮಾತು ಕೇಳಿ ಪಾಯಲ್ ಮತ್ತೆ ಸಮೀರ್ ಹೆದರ್ಕೊಂತಾರೆ ಪಾಳ್ ಬಿದ್ದಿರೋ ಬಂಗ್ಲೆ ಏನರ್ಥ ನನಗಂತೂ ತುಂಬಾ ಹೆದರಿಕೆ ಆಗ್ತಾ ಇದೆ ಅದು ದೆವ್ವ ಇರುವಂತ ಬಂಗ್ಲೆ ಅಲ್ಲ ಅಲ್ವಾ ಗೊತ್ತಿಲ್ಲ ನನಗೆ ನಮ್ಮ ತಂದೆ ಹೇಳಿದ್ರು ಅದು ಪಾಳ್ ಬಿದ್ದಿರೋ ಬಂಗ್ಲೆ ಅಂತ ಅಲ್ಲಿ ಹೋದ್ಮೇಲೇನೆ ನಮಗೆ ಗೊತ್ತಾಗುತ್ತೆ ಹುಚ್ಚಿನ ಮಾತ್ ಕೇಳಿ ಎಲ್ರು ಹೆದರ್ಕೊಂತಾರೆ ಚಿಕ್ಕಜ್ಮಾನ್ರೆ ನೀವ ಕ್ಷಮೆ ಇರ್ಲಿ ಚಿಕ್ಕಜ್ಮಾನ್ರೆ ನೀವೆಲ್ಲರೂ ಇಲ್ಲಿಗೆ ಬರಬಾರ್ದಿತ್ತು ಯಾಕೆ ನಿಮ್ ಪ್ರಾಣಕ್ಕೆ ಅಪಾಯ ಇದೆ ಅವಳು ನಿಮ್ಮನ್ನ ಬಿಡೋದಿಲ್ಲ ಯಾರ್ ನನ್ನನ್ನ ಕೊಲ್ಬೇಕಂತಿರೋದು ಮತ್ತೆ ಯಾಕೆ ಭೂತ ಅವಳು ನಿಮ್ಮನ್ನ ಏನಕ್ಕೆ ಸಾಯಿಸ್ತಾಳೆ ಅಂತ ತಿಳ್ಕೊಳ್ಳೋಕೆ ಮೊದಲೇ ನೀವು ಇಲ್ಲಿಂದ ಹೊರಟೋಗಿ ಚಿಕ್ಕಜ್ಮಾನ್ರೆ ನಾನು ಭೂತ ಪ್ರೇತಗಳನ್ನೆಲ್ಲ ನಂಬೋದಿಲ್ಲ ಈಗ ನೀವು ನಮ್ಮನ್ನ ಎದುರಿಸೋದು ಬಿಟ್ಬಿಡಿ ನಮ್ಮ ಸಾಮಾನೆಲ್ಲ ಒಳಗಿಟ್ಬಿಡಿ ಹೆದರಬೇಡ ಪಾಯಲ್ ರಾಮಣ್ಣ ಹೆದರಿಸ್ತಿದ್ದಾರೆ ಅಂತ ಅನ್ಸುತ್ತೆ ನಾವು ಭಯ ಬಿದ್ದು ಯಾವತ್ತಿಗೂ ಈ ಕಡೆ ಬರದೆ ಹೋದ್ರೆ ಈ ಕೋಟಿ ರೂಪಾಯಿ ಬಂಗ್ಲೆ ಅವ್ರದಾಗ್ಬಿಡ್ಲಿ ಅಂತ ನೀವ್ಯಾರು ಹೆದರಬೇಡಿ ಬನ್ನಿ ನನ್ನ ಜೊತೆ ರಾಹುಲ್ ಅಲ್ಲಿ ನೋಡು ನನಗೆ ತುಂಬಾ ಹೆದರಿಕೆ ಆಗ್ತಾ ಇದೆ ರಾಹುಲ್ ಹೆದರಬೇಡಿ ಇದನ್ನು ಅವ್ರದೇ ಉಪಾಯ ಆಗಿರುತ್ತೆ ನಿಮ್ಮ ವಸ್ತುಗಳೆಲ್ಲ ಒಳಗಡೆ ಇದೆ ಚಿಕ್ಕ ಯಜಮಾನ್ರೆ ಒಂದು ಕೋರಿಕೆ ಯಜಮಾನ್ರೆ ರಾತ್ರಿ ಹೊತ್ತು ಬಂಗ್ಲೆ ಬಿಟ್ಟು ಯಾರು ಹೊರಗಡೆ ಹೋಗಬೇಡಿ ಆಯ್ತು ಎಲ್ಲರೂ ಅವರವ್ರ ಕೋಣೆಗಳಿಗೆ ಹೋಗ್ಬಿಡ್ತಾರೆ ಯಾವುದೋ ಹೆಣ್ಮಗು ಅಳೋ ಶಬ್ದ ಮಗಳೇ ಯಾಕೆ ಅಳ್ತಾ ಇದೀಯಾ ನಾನು ಹೇಳಿದ್ನಲ್ವಾ ರಾತ್ರಿ ಹೊತ್ತು ಬಂಗ್ಲೆಯಿಂದ ಹೊರಗೆ ಹೋಗ್ಬೇಡ ಅಂತ ನಿನ್ಗೇನಾದ್ರೂ ಆ ದೆವ್ವ ಇಲ್ಲ ಚಿಕ್ಕಪ್ಪ ಆ ದೆವ್ವ ನನಗೇನು ಮಾಡೋದಕ್ಕಾಗಲ್ಲ ಯಾಕೆ ಅಂದ್ರೆ ಆ ದೆವ್ವ ನಾನೇ ಏ ಮುದುಕ ನಿನ್ನಿಂದಾನೇ ನಾನು ಆ ರಾಣನ ಮೇಲೆ ದ್ವೇಷ ತೀರಿಸ್ಕೊಳಕ್ ಆಗ್ಲಿಲ್ಲ ಅದಕ್ಕೆ ನಾನು ಇವಾಗ ನಿನ್ನನ್ ಕೊಂದು ಆಮೇಲೆ ರಾಣ ಮಗನ್ನ ಕೊಲ್ತೀನಿ ಇಲ್ಲ ರಾಹುಲ್ ಕೂಗು ನೋಡಿ ಪಾಯಲ್ ಅಲ್ಲಿಗೆ ಬರ್ತಾಳೆ ಏನಾಯ್ತು ರಾಹುಲ್ ಒಂದು ಕೆಟ್ಟ ಕನಸು ಕಂಡೆ ಏನು ಅಂದ್ರೆ ಒಂದು ಭೂತ ರಾಮಣ್ಣನ ಕೊಂದು ಬಿಡ್ತು ಅಯ್ಯೋ ದೇವ್ರಿ ರಾಮು ಚಿಕ್ಕಪ್ಪನ ದೇವ್ರು ಕಾಪಾಡ್ಲಿ ಆದ್ರೆ ರಾಮು ಚಿಕ್ಕಪ್ಪ ಇವಾಗ ಎಲ್ಲಿದ್ದಾರೆ ಆ ಮೂರ್ ಜನ ಬಂಗ್ಲೆಯಿಂದ ಹೊರಗಡೆ ಬಂದು ರಾಮಣ್ಣನ ಹುಡುಕ್ತಾರೆ ಗಾರ್ಡನ್ ಅಲ್ಲಿ ರಾಮಣ್ಣ ಗಾಯಗೊಂಡು ಬಿದ್ದಿರ್ತಾನೆ ರಾಮಣ್ಣ ಯಜಮಾನ್ರೆ ಆ ದೆವ್ವನೇ ನನ್ಗೆ ಹೀಗ್ ಮಾಡಿದ್ದು ಅದ್ ನಿಮ್ಮನ್ನ ಸಾಯಿಸ್ಬೇಕು ಅಂತಿದೆ ಆದ್ರೆ ಭೂತ ನನ್ನನ್ನ ಯಾಕೆ ಕೊಲ್ಬೇಕಂತ ಇದೆ ರಾಮಣ್ಣ ರಾಮಣ್ಣ ನಿಮ್ಮ ಅಪ್ಪ ನನ್ನ ಕೊಂದ್ರು ನಾನ್ ನಿನ್ನ ಕೊಂದು ನನ್ನ ದ್ವೇಷ ತೀರಿಸ್ಕೊಳ್ತೀನಿ
ಆ ದೆವ್ವ ರಾಹುಲ್ನ ಕೊಲ್ಲೋದಕ್ಕೆ ಮುಂದೆ ಹೋಗುತ್ತೆ. ಅವಾಗ ಕರಣ್ ಮಂತ್ರವಾದಿನ ಕರ್ಕೊಂಡ್ ಬರ್ತಾನೆ. ಅಲ್ಲೇ ನಿಲ್ಲು ಭೂತ, ಇಲ್ಲ ಅಂದ್ರೆ ನಾನಿನ್ನ ಭಸ್ಮ ಮಾಡ್ಬಿಡ್ತೀನಿ. ಪೂಜಾರಿ, ನೀ ನನ್ ದಾರಿಗೆ ಅಡ್ಡ ಬರ್ಬೇಡ, ಇಲ್ಲ ಅಂದ್ರೆ ನಾನ್ ನಿನ್ನ ಕೂಡ ಕೊಂದು ಬಿಡ್ತೀನಿ. ಅಂದ ಹಾಗೆ ಎಷ್ಟು ಜನನ ಕೊಲ್ತೀನಿ ನೀನು? ಇವನನ್ನ ಕೊಂದ್ರೆ ನಿನಗೆ ಏನ್ ಸಿಗುತ್ತೆ? ನನಗ್ ನನ್ ದ್ವೇಷ ತೀರತ್ತೆ. ಭೂತ ಅವ್ರೆ, ನೀವು ಬೇಕಾದ್ರೆ ನನ್ನನ್ ಸಾಯಿಸಿ, ಆದ್ರೆ ನಮ್ಮ ಮಣ್ಣನ್ ಬಿಟ್ಬಿಡಿ. ಬೇಡ ಅಣ್ಣ. ಓ ಹಾಗಿದೆ, ನೀನು ರಾಣನ್ ಮಗನೇನಾ? ಹಾಗಿದೆ, ನಾನ್ ನಿನ್ನನ್ನು ಬಿಡೋದಿಲ್ಲ. ಭೂತ ಅವ್ರೆ, ನೀವು ಬೇಕಾದ್ರೆ ನಮ್ಮಿಬ್ಬರನ್ನು ಸಾಯಿಸಿ ನಿಮ್ಮ ದ್ವೇಷನ ತೀರಿಸ್ಕೊಳ್ಳಿ, ಆದ್ರೆ ಸಾಯೋದ್ಕಿಂತ ಮುಂಚೆ ನಂದೊಂದು ಕೋರಿಕೆ ಇದೆ. ಬೇಗ ಹೇಳೋ. ಸಾಯೋದ್ಕಿಂತ ಮುಂಚೆ ನಾನು ನಿಮ್ಮ ಆತ್ಮಕ್ಕೆ ಮುಕ್ತಿ ಕೊಡಬೇಕು ಅನ್ಕೊಂಡಿದ್ದೀನಿ. ಕರಣ್ಣ ಮಾತು ಕೇಳಿ ಭೂತಕ್ಕೆ ಕೋಪ ಕಮ್ಮಿ ಆಗುತ್ತೆ. ಸಾವು ನಿನ್ ಎದುರಿಗೆ ನಿಂತಿದ್ರು ನೀನ್ ನನ್ ಬಗ್ಗೆನೆ ಯೋಚನೆ ಮಾಡ್ತಿದ್ಯಾ, ನನಗೂ ಮುಕ್ತಿ ಕೊಡ್ಸೋದಕ್ ನೋಡ್ತಿದ್ಯಾ? ಹಾ, ರಾಮಣ್ಣ ನಂಗೆ ಫೋನಲ್ಲಿ ಎಲ್ಲ ಹೇಳಿದ್ರು, ನಮ್ ತಂದೆ ನಿನ್ ಜೊತೆ ಮದುವೆ ಆಗ್ತೀನಿ ಅಂತ ಹೇಳಿ ನಿನ್ಗೆ ಮೋಸ ಮಾಡಿದ್ದಾರೆ ಅಂತ. ಹಾ, ಆಮೇಲೆ ನನಗೆ ವಿಷ ಕೊಟ್ಟು ಕೊಂದು ಬಿಟ್ರು. ರಾಣ ಅವ್ರನ್ನ ಮದುವೆ ಆಗ್ಬೇಕು ಅನ್ನೋ ಕನಸು ನನಸಾಗ್ದೇ ಇರೋ ಕಾರಣ ನೀನ್ ಭೂತ ಆಗಿದೀಯ. ರಾಣ ಅವರು ಈ ಲೋಕದಲ್ಲಿ ಇಲ್ಲ ಇವಾಗ, ಆದ್ರಿಂದನೇ ರಾಣ ಅವರ ಅಸ್ಥಿಯೊಂದಿಗೆ ನಿನ್ ಮುಕ್ತಿ ಕೊಡ್ತೀನಿ ಇವಾಗ, ಅವಾಗ ನಿನಗೂ ಸಮಾಧಾನ ಆಗುತ್ತೆ. ದೇವದಂಟಿ, ಈಗ ನೀವೇ ನಿರ್ಧಾರ ಮಾಡಿ, ನಿಮ್ಗೆ ಪ್ರತೀಕಾರ ಬೇಕಾ ಇಲ್ಲ ಮುಕ್ತಿ? ನೀ ನನ್ನ ಆಂಟಿ ಅಂತ ಕರ್ತೀಯ, ನನಗೆ ಮುಕ್ತಿ ಬೇಕು. ರಕ್ತದ ಬದಲಿಗೆ ರಕ್ತ ಅನ್ನೋದು ಮನುಷ್ಯತ್ವ ಖಂಡಿತ ಅಲ್ಲ. ನಾನ್ ನಿಮ್ಮಿಬ್ರನ್ನು ಕೊಲ್ಲೋದಿಲ್ಲ. ರಾಣಾ ಸಾಹೇಬರ ಅಸ್ಥಿಯೊಂದಿಗೆ ಆ ಭೂತನ ಒಂದುಗೂಡಿಸಿ ಆ ಪೂಜಾರಿಯವರು ಅವ್ರಿಗೆ ಮುಕ್ತಿ ಕೊಟ್ರು. ಆ ದೇವಕ್ಕೆ ಮುಕ್ತಿ ಸಿಕ್ತು, ಮತ್ತೆ ಆ ಬಂಗ್ಲೆಯಲ್ಲಿ ಎಲ್ರು ಖುಷಿಯಾಗೇ ಇದ್ರು. ನಿಮ್ಗೆ ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಹಾ, ವಿಡಿಯೋನ ಲೈಕ್ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಧನ್ಯವಾದ.